ಬೆಂಗಳೂರು ನಗರದಲ್ಲಿ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಅತಿ ಹೆಚ್ಚು ಕೊಟ್ಟಿದ್ದೇವೆ. ರಸ್ತೆಗಳ ನಿರ್ಮಾಣ ಕೂಡ ಅತ್ಯುತ್ತಮವಾಗಿದೆ. ಭಾಳಷ್ಟು ಅಭಿವೃದ್ಧಿ ಆಗ್ತಿರುವುದನ್ನು ಇವತ್ತು ನಾವು ಬಿಂಬಿಸುವ ಮುಖಾಂತರ ಬೆಂಗಳೂರು ಬ್ರ್ಯಾಂಡನ್ನು ನಾವು ಹೆಚ್ಚಿಗೆಗೊಳಿಸುವಂಥ ಪ್ರಯತ್ನ ಮಾಡಬೇಕನ್ನುವಂಥ ಕರೆಯನ್ನು ಕೊಡ್ತೇವೆ. ನಮ್ಮ ಕ್ಲಿನಿಕ್ ವಿಚಾರದಲ್ಲಿ ಇದೊಂದು ಕ್ರಾಂತಿಕಾರಿ ಹೆಚ್ಚಿಸಿದೆ. ಮೊದಲೆಲ್ಲ ಕನ್ಸಲ್ಟಿಂಗ್ ಡಾಕ್ಟರ್ಸ್ ಇರ್ತಿದ್ರು, ಈ ಕನ್ಸಲ್ಟಿಂಗ್ ಡಾಕ್ಟರ್ ಹೋಗಿಬಿಟ್ಟಿದ್ದಾರೆ. ಹೀಗಾಗಿ ಯಾರಾದರೂ ಬಡವ್ರಿಗೆ ಏನಾದರೂ ಆದರೆ ಭಾಳ ದೊಡ್ಡ ಆಸ್ಪತ್ರೆಗೆ ಹೋಗಬೇಕು, ಖಾಸಗಿ ಆಸ್ಪತ್ರೆಗೆ ಹೋಗಬೇಕು, ಕಾರ್ಪೊರೇಟ್ ಆಸ್ಪತ್ರೆಗೆ ಹೋಗಬೇಕು. ಹೀಗಾಗಿ ಪ್ರಾಥಮಿಕ ಚಿಕಿತ್ಸೆ ತಗೊಂಡು ಗುಣಮುಖ ಆಗುವಂಥ ಒಂದು ಏನು ಅವಕಾಶ ಇತ್ತು ಅದು ಇತ್ತೀಚಿನ ವರ್ಷಗಳಲ್ಲಿ ಅದರಿಂದ ವಂಚಿತವಾದಂಥ ಜನಕ್ಕೆ ಮತ್ತೆ ಪುನರ್ಸ್ಥಾಪನೆ ಮಾಡಬೇಕಂತ ಖಾಸಗಿ ವಲಯದಲ್ಲಿದ್ದಂಥ ದವಾಖಾನೆಗಳನ್ನು ಇವತ್ತು ನಮ್ಮ ಕ್ಲಿನಿಕ್ ಅಂಥೇಳಿ ಸರ್ಕಾರವೇ ಅದನ್ನು ಕೈಗೆತ್ತಿಕೊಂಡು ಮುತುವರ್ಜಿ ವಹಿಸಿ 438 ಪ್ರಥಮ ಹಂತದಲ್ಲಿ ಇವತ್ತು ನಾವು ಈ ಖಾಸಗಿ ಇರುವಂಥದ್ದನ್ನು ವಲಯದಿಂದ ಸರ್ಕಾರಿ ವಲಯಕ್ಕೆ ನಮ್ಮ ಕ್ಲಿನಿಕನ್ನು ನಾವು ಮಾಡಿದ್ದೇವೆ. ಇದರಲ್ಲಿ ಸಾಮಾನ್ಯವಾಗಿರುವಂಥ ನೆಗಡಿ ಜ್ವರ ಜೊತೆಗೆ BP, ಡಯಾಬೆಟಿಕ್ಕು ಈ ಥರ ಎಲ್ಲ ರೋಗಗಳ ತಪಾಸಣೆ ಆಗ್ತದೆ. ಬರೀ ತಪಾಸಣೆ ಅಷ್ಟೇ ಅಲ್ಲ, ಟೆಸ್ಟು ಆಗ್ತದೆ ಮತ್ತು ಔಷಧಿನೂ ಕೂಡ ಪುಕ್ಕಟ್ಟೆ ಕೊಡುವಂಥ ವ್ಯವಸ್ಥೆ ಇದೆ. ಅಲ್ಲದೆ ಟೆಲಿ ಮೆಡಿಸಿನ್ ಕೂಡ ಕೊಡ್ತೇವೆ. ಏನಾದರೂ ಹೆಚ್ಚಿನ ಕಾಂಪ್ಲಿಕೇಶನ್ ಬಂದರೆ ಪರಿಣಿತರ ಜೊತೆಗೆ ಟೆಲಿಕಾನ್ಫರೆನ್ಸ್ ಮಾಡಿ ಅವ್ರಿಗೆ ಏನು ಔಷಧಿ ಕೊಡಬೇಕು, ಉಪಚಾರ ಕೊಡಬೇಕು ಅಥವಾ ಅವ್ರು ರೆಫರ್ ಮಾಡಿ ಮೇಲ್ದರ್ಜೆ ಆಸ್ಪತ್ರೆ ಕಳಿಸ್ಬೇಕು, ಎಲ್ಲ ಕೆಲಸಗಳಾಗ್ತದೆ. ಇದು ಸಾಮಾನ್ಯ ನಾಗರಿಕರ ಪ್ರಥಮ ಹಂತದಲ್ಲಿ ನಗರ ಪ್ರದೇಶದಲ್ಲಿ ತಳ ಹಂತದ ಆರೋಗ್ಯ ಸೇವೆಯನ್ನು ಇವತ್ತು ಇನ್ನಷ್ಟು ಜನಪರವಾಗಿರುವಂಥ ಗಟ್ಟಿಗೊಳಿಸಿ ಸಾಮಾನ್ಯ ಆರೋಗ್ಯವನ್ನು ಸುಧಾರಿಸಲು, ಸಮುದಾಯದ ಆರೋಗ್ಯವನ್ನು ಸುಧಾರಿಸಲು ಭಾಳ ಒಂದು ದೊಡ್ಡ ಕ್ರಮ ನಮ್ಮ ಸರ್ಕಾರ ತಗೊಂಡಿತ್ತು. ಕಳೆದ ಬಾರಿ ನಾವು ಬಜೆಟಲ್ಲಿ ಹೇಳಿದ್ವಿ, ಈಗೆಲ್ಲ ಕೂಡ ಸ್ಥಾಪನೆ ಆಗಿದೆ. ಅದರ ಉದ್ಘಾಟನೆ ಕೂಡ ನಾವು ಮಾಡ್ತಾ ಇದ್ದೇವೆ, ಜನಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇವೆ. ಆರೋಗ್ಯ ಇಲಾಖೆಯಲ್ಲಿ ಕಳೆದ ವರ್ಷವೇ ಭಾಳಷ್ಟು ಕಾರ್ಯಕ್ರಮಗಳನ್ನು ಹಿಂದಿನ ಯಾವ ಸರ್ಕಾರ ಕೂಡ ಮಾಡಿರಲಿಲ್ಲ. ನಾವು ಭಾಳ ಸೂಕ್ಷ್ಮ ಇರುವಂಥ ಸರ್ಕಾರ. ಮೊದಲನೇದಾಗಿ ಡಯಾಲಿಸಿಸ್ ಸೈಕಲ್ಲು ದಿವಸಕ್ಕೆ 30,000 ಇರೋದನ್ನ 60,000 ಹೆಚ್ಚಿಗೆ ಮಾಡಿ, ಕೀಮೋಥೆರಪಿ ಸೈಕಲ್ಲು 30,000-60,000 ಹೆಚ್ಚಿಗೆ ಮಾಡಿ 12 ಹೊಸ ಕೇಂದ್ರಗಳನ್ನು ತೆಗೆದಿದ್ದೇವೆ. ಮತ್ತು ಹುಟ್ಟು ಕಿವುಡರಿಗೆ ಇವತ್ತು ಸುಮಾರು 500 ಕೋಟಿ ರೂಪಾಯಿದಲ್ಲಿ ವಿಶೇಷವಾಗಿರುವಂಥ ಇಂಪ್ಲಾಂಟನ್ನು ಹಾಕಿ, ಕಾಕ್ಲಿಯರ್ ಇಂಪ್ಲಾಂಟನ್ನು ಹಾಕಿ ಅವರಿಗೆ ಕೇಳುವಂಥ ವ್ಯವಸ್ಥೆ ಮಿಷನನ್ನು ಹಾಕಿ ಕೊಡ್ತಾಯಿದ್ವಿ. ಹಿಂದೆ ಎಂದು ಕೂಡ ಕೊಟ್ಟಿಲ್ಲ, ಭಾಳ ಕಾಸ್ಟ್ಲಿ. ಅದೇ ರೀತಿ 60 ವರ್ಷ ಮೇಲ್ಪಟ್ಟ ತಪಾಸಣೆ ಮಾಡಿ ಸ್ಪೆಕ್ಸ್ ಕೊಡುವಂಥ, ನೇತ್ರ ತಪಾಸಣೆ ಮಾಡಿ ಸ್ಪೆಕ್ಸ್ ಕೊಡುವಂಥ ಯೋಜನೆ ಮಾಡಿದ್ವಿ. ಈ ಆ್ಯಸಿಡ್ ದಾಳಿ ಆದವರಿಗೆ ಸಹಾಯ ಮಾಡಲು ನಾವು 3,000-10,000 ಕೊಟ್ಟಿದ್ವಿ. ಮತ್ತು ಮಾನಸಿಕ ರೋಗ ಇದ್ದವರಿಗೆ ನಿಮ್ಮ ನಿಮಾನ್ಸ್ನಿಂದ 3-4 ಜಿಲ್ಲೆಯಲ್ಲಿ ಮಾಡಿದ್ದೇವೆ. ಇಡೀ ರಾಜ್ಯದಲ್ಲಿ ಮಾನಸಿಕ ರೋಗಗಳನ್ನು ನಾವು ಟ್ರೀಟ್ಮೆಂಟ್ ಮಾಡೋಕ್ಕೆ ವಿಶೇಷವಾಗಿರುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಮ್ಮ ಕ್ಲಿನಿಕ್ ಮಾಡಿದ್ದೇವೆ. ಮತ್ತು ಒಂದು ನೂರು PHC ಸೆಂಟರ್ನ CHC ಸೆಂಟರ್ಗೆ ಅಪ್ಗ್ರೇಡ್ ಮಾಡೋದಕ್ಕೆ ಈಗಾಗಲೇ ಕ್ರಮ ತೆಗೆದುಕೊಂಡು ಹೀಗೆ ಹಲವಾರು ಯೋಜನೆಗಳನ್ನು ಮಾಡಿದ್ವಿ. ಮತ್ತು ಮಹಿಳೆಯರಿಗೆ ಎಕ್ಸ್ಕ್ಲೂಸಿವ್ ಕ್ಲಿನಿಕನ್ನು ಮಾಡಿದ್ದೀವಿ, ಆಯುಷ್ಮತಿ ಅಂತ. ಹೀಗೆ ಒಂದು ರೀತಿಯಲ್ಲಿ ಆರೋಗ್ಯದ ಯಾವುದೇ ಕ್ಷೇತ್ರವನ್ನು ಬಿಡದೆ ಅದಕ್ಕೆ ಅಭಿವೃದ್ಧಿ. ಈಗ ಆರ್ಗನ್ ಟ್ರಾನ್ಸ್ಪ್ಲಾಂಟೇಷನ್ ಅದಕ್ಕೂ ಕೂಡ ಅತಿ ಹೆಚ್ಚು ಒತ್ತನ್ನು ಕೊಟ್ಟಿದ್ದೀವಿ, ಭಾಳ ಡಿಮ್ಯಾಂಡ್ ಇದೆ, ಈಗಾಗಲೇ ಪ್ರಾರಂಭ ಆಗಿದೆ. ಹೀಗೆ ಎಲ್ಲದರಲ್ಲೂ ನಾವು ಮಾಡಿದ್ದೇವೆ.